ಹಲೋ ಎಲ್ಲರಿಗೂ ವೆಲ್ಕಮ್ ಬ್ಯಾಕ್ ಟು ರೂಪಾ ವ್ಲಾಗ್ಸ್ ಇನ್ ಕನ್ನಡ. ಸೊ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅನ್ನೋದಾದರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿದ್ರೆ ನಾನು ಪ್ರತಿ ವಿಡಿಯೋ ನೀವು ತಕ್ಷಣಕ್ಕೆ ನೋಡ್ಬೋದಾಗಿದೆ. ಏನಪ್ಪ ಫ್ರಿಜ್ ತೊಗೊಂಡು ಕುತ್ಕೊಂಡ್ಬಿಟ್ಟಿದ್ದಾಳೆ ವಿಡಿಯೋ ಮಾಡೋಕ್ಕೆ ಅಂತ ಅಂದ್ಕೊಂಡಿದ್ದೀರಾ. ಆಲ್ರೆಡಿ ನೋಡಿರ್ತೀರ. ಇವತ್ತಿನ ಬ್ಲಾಗ್ ಬಂದು ಫ್ರಿಜ್ನ ಹೇಗೆ ಆರ್ಗನೈಸ್ ಮಾಡಿ, ಹೇಗೆ ಕ್ಲೀನ್ ಮಾಡಿ, ಅದನ್ನು ಹೇಗೆಲ್ಲ ಪ್ರಾಡಕ್ಟ್ನ ನಾವು ಇಟ್ಕೋಬೋದು ಅನ್ನೋದನ್ನು ನಾನು ಇವತ್ತು ನಿಮಗೆ ತೋರಿಸ್ತೀನಿ. ಕೆಲವೊಂದಷ್ಟು ಟಿಪ್ಸ್ಗಳು ಕೂಡ ಇರುತ್ತೆ, ಅದನ್ನು ಫಾಲೋ ಮಾಡಿ ನೀವು ಕೂಡ ನಿಮ್ಮ ಮನೆಯಲ್ಲಿರೋ ಫ್ರಿಜ್ಗಳನ್ನ ಆರಾಮ್ಸೆಯಾಗಿ ನೀಟಾಗಿ ಯಾವಾಗಲೂ ಕೂಡ ನೀಟಾಗಿ ಇಟ್ಕೊಳ್ಳೋಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರಿಜ್ಜಲ್ಲಿರುವ ಪ್ರತಿಯೊಂದು ಡ್ರಾಸ್ ಆಗಿರ್ಬೋದು ಅಥವಾ ಟ್ರೈಗಳಾಗಿರ್ಬೋದು ಎಲ್ಲವನ್ನೂ ಕೂಡ ತೆಗೆದಿಟ್ಟು ಅದನ್ನು ನೀಟಾಗಿ ಫಸ್ಟು ಧೂಳೆಲ್ಲ ನೋಡಿ ಈ ರೀತಿ ಹೋಗಿ ಕೂತಿರುತ್ತೆ. ಸೊ ಅದನ್ನೆಲ್ಲ ನಾವು ಫಸ್ಟ್ ತೆಕ್ಕೋಬೇಕಾಗತ್ತೆ. ತಕ್ಷಣ ನಾವು ಒದ್ದೆ ಬಟ್ಟೆ ಹಾಕ್ಕೊಂಡು ಒರೆಸ್ಕೊಂಡ್ಬಿಟ್ರೆ ಅದು ನಿಮಗೆ ಧೂಳುಗಳು ಬರಲ್ಲ. ಫಸ್ಟ್ ಆ ಧೂಳೆಲ್ಲ ನೀಟಾಗಿ ಬಿಡ್ದೇ ಪ್ರತಿಯೊಂದನ್ನು ಕೂಡ ಫಸ್ಟ್ ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಸೊ ಪ್ರತಿ ಡ್ರಾನ್ಸು ಕೂಡ ತೆಗೆದು ಆಚೆ ಇಡಬೇಕಾಗತ್ತೆ. ಡ್ರಾಗಳನ್ನೆಲ್ಲ ನೀಟಾಗಿ ನಾವು ವಾಶ್ ಮಾಡಬೇಕಾಗತ್ತೆ. ಸೊ ಫಸ್ಟ್ ಇದನ್ನು ನೀಟಾಗಿ ಈ ಥರ ಎಲ್ಲನೂ ಕೂಡ ಆಚೆ ಹಾಕ್ಕೋಬೇಕಾಗತ್ತೆ. ಸೊ ನಾವೆಲ್ಲ ನಾರ್ಮಲಾಗಿ ಇದೇ ರೀತಿ ಪ್ರೊಸೀಜರ್ನೇ ಫಾಲೋ ಮಾಡ್ತೀವಲ್ಲ. ಸೊ ನೆಕ್ಸ್ಟ್ ಇವಾಗ ಒಂದು ಸ್ವಲ್ಪ ಬಿಸಿನೀರು ತೊಗೊಂಡು ಬಿಸಿನೀರಿಗೆ ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡು ನೀಟಾಗಿ ಒಂದೊಂದನ್ನು ಒರೆಸ್ಕೊಳ್ತಾ ಬರಬೇಕಾಗತ್ತೆ. ನಾವು ನೀಟಾಗಿ ಲಿಕ್ವಿಡ್ ಹಾಕೋದ್ರಿಂದ ಅದರಲ್ಲಿ ಏನಾರು ಬ್ಯಾಕ್ಟೀರಿಯಾಸ್ ಇದ್ದರೆ ಅಥವಾ ಏನಾದ್ರು ಜಡ್ ಅಂಶ ಇದ್ದರೆ ಅದು ನಿಮಗೆ ಆಚೆ ಬರುತ್ತೆ. ಹಾಗಾಗಿ ಸ್ವಲ್ಪ ಲಿಕ್ವಿಡ್ನ ಬಿಸಿನೀರಿಗೆ ಹಾಕ್ಕೊಂಡು ಈ ರೀತಿಯಾಗಿ ವಾಶ್ ಮಾಡ್ಕೋಬೇಕು. ವಿಮ್ ಲಿಕ್ವಿಡಲ್ಲಿ ನಾನು ನೀಟಾಗಿ ಡ್ರಾಸ್ಗಳನ್ನ ವಾಶ್ ಮಾಡಿ ತಂದು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಡ್ರೈ ಬಟ್ಟೆ ತೊಗೊಂಡು ನೀಟಾಗಿ ಅದನ್ನು ಒರೆಸಿಟ್ಕೋತಾ ಇದ್ದೀನಿ. ನೀವು ಮಂತ್ಲಿ ಒಂದು ಸಲ ಮಾಡಿಕೊಂಡ್ರೆ ಫ್ರಿಜ್ ಕ್ಲೀನಿಂಗ್ನ ಬೆಸ್ಟ್ ಅಂತ ಅನಿಸುತ್ತೆ. ಅದು ಮಂತ್ಲಿ ಅಥವಾ ನಿಮಗೆ ಹೇಗೆ ಮೇಂಟೈನ್ ಮಾಡ್ತಿರೋ ಫ್ರಿಜ್ನ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಕ್ಲೀನ್ ಮಾಡಿ ಇಟ್ಕೊಳ್ಳೋದ್ರಿಂದ ನಾವು ಪ್ರತಿಯೊಂದು ಆಹಾರ ಪದಾರ್ಥಗಳು ಕೂಡ ಶುಚಿಯಾಗಿರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ನಾವು ಅದನ್ನು ಫ್ರಿಜ್ಗೆ ನೀಟಾಗಿ ಸೆಟ್ ಮಾಡ್ತಾ ಬರಬೇಕು. ಸೊ ನಾವು ಪ್ರತಿಯೊಂದು ಡ್ರಾನು ಸಹ ಅಷ್ಟೇ ನೀಟಾಗಿ ವಾಶ್ ಮಾಡಿಯೇ ಹಾಕಬೇಕಾಗತ್ತೆ. ಸೊ ನೆಕ್ಸ್ಟ್ ನಾವು ಅಡ್ಜಸ್ಟಬಲ್ ಡ್ರಾಸ್ಗಳಿರುತ್ತೆ, ನಿಮಗೆ ಗೊತ್ತಿರುತ್ತೆ, ಅದನ್ನೆಲ್ಲ ನಾವು ಈಗ ನೀಟಾಗಿ ಫಿಕ್ಸ್ ಮಾಡಿದ್ದೀನಿ. ಸೊ ನೋಡಿ ನೀಟಾಗಿ ಫಿಕ್ಸ್ ಆಗಿದೆ. ಹಾಗೆ ಸೈಡಲ್ಲಿರುವಂತಹ ಡ್ರಾಸ್ ಕೂಡ ನಾನು ನೀಟಾಗಿ ಫಿಕ್ಸ್ ಮಾಡ್ತೀನಿ. ಇವಾಗ ಹಾಕಬೇಕಾದ್ರೂ ಅಷ್ಟೇ ಕೇರ್ಫುಲ್ಲಾಗಿ ಹಾಕಿ, ಯಾಕೆಂದರೆ ಸ್ವಲ್ಪ ಮಿಸ್ ಆಯಿತು ಅಂದರೂ ಕೂಡ ಅದು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ನಿಧಾನಕ್ಕೆ ಅದನ್ನು ನೀಟಾಗಿ ಫಿಕ್ಸ್ ಮಾಡ್ಕೊಂಡು ಬರಬೇಕಾಗತ್ತೆ. ಸೊ ಪ್ರತಿ ಡ್ರಾನು ಕೂಡ ಇದೇ ರೀತಿಯಾಗಿ ಫಿಕ್ಸ್. ಜೊತೆಗೆ ಆನ್ಲೈನಲ್ಲಿ ನಿಮಗೆ ಎಕ್ಸ್ಟ್ರಾ ಟ್ರೈಸ್ಗಳು ಕೂಡ ಸಿಗ್ತಾ ಇರುತ್ತೆ, ಅದನ್ನು ಕೂಡ ನೀವು ಫಿಕ್ಸಬಲ್ ಮಾಡ್ಕೋಬೋದು. ಸೊ ನಾನು ಕೂಡ ಇವಾಗ ನೀಟಾಗೆಲ್ಲ ಫಿಕ್ಸಪ್ ಮಾಡಿದ್ದೀನಿ. ಸೊ ನೋಡಿ ಫುಲ್ ಈಗ ಸೆಟ್ ಆಗಿದೆ. ನಾನು ಕೂಡ ಆನ್ಲೈನಲ್ಲಿ ಶೀಟ್ಸ್ಗಳನ್ನ ತರಿಸ್ಕೊಂಡಿದ್ದೆ. ಅಂದರೆ ಈ ಶೀಟನ್ನ ಹಾಕೋದ್ರಿಂದ ನಾವು ಏನೇ ಗಲೀಜು ಮಾಡಿದ್ರೂ ಆದಷ್ಟು ಅವಾಯ್ಡ್ ಆಗುತ್ತೆ ಅಂತ ಹೇಳಿ ಈ ಶೀಟ್ಸ್ನ ನಾನು ಪ್ರತಿಯೊಂದು ಫ್ಲೋರ್ಗೂ ಕೂಡ ನಾನೀಗ ಹಾಕ್ತಿದ್ದೀನಿ. ಇದು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ಇದು ನಿಮಗೆ ಕಾಂಬೋ ಆಫರ್ ಸಿಗುತ್ತೆ. ಫ್ರಿಜ್ ಕವರ್ ವಿತ್ ಶೀಟ್ಸು ಕೂಡ ಸಿಗುತ್ತೆ, ಇಲ್ಲ ಬರೀ ಶೀಟ್ಸ್ ಬೇಕು ಅಂದರೂ ಕೂಡ ನಿಮಗೆ ಸಿಗುತ್ತೆ. ಸೊ ಇಟ್ ಇಸ್ ಸೇಫ್, ನೀವು ಆರಾಮ್ಸೆಯಾಗಿ ಇದನ್ನು ಯೂಸ್ ಮಾಡ್ಬೋದು. ಸೊ ಫುಲ್ಲು ಕ್ಲೀನಾಗಿ ಫ್ರಿಜ್ ರೆಡಿಯಾಗಿದೆ. ಸೊ ಫ್ರಿಜ್ ಮೇಲೆ ನಾನು ಜಾಸ್ತಿ ಏನು ಐಟಮ್ಸ್ಗಳನ್ನ ಇಡೋಕ್ಕೆ ಹೋಗಲ್ಲ. ಜಸ್ಟ್ ಒಂದು ಕಪ್ಪಲ್ಲಿ ಫೋಟೋಸು, ಒಂದು ಕಪ್ಪು ಆ್ಯಂಡ್ ಒಂದು ಫ್ಲವರ್ ಪಾಟ್ ಆ್ಯಂಡ್ ಆಲ್ರೆಡಿ ಫ್ರೂಟ್ಸ್ದೊಂದು ಪುಟ್ಟಿ ಇಟ್ಕೊಂಡಿರ್ತೀನಿ, ಯಾವಾಗಲೂ ಕೂಡ ಇರುತ್ತೆ ಅದು ನನಗೆ. ಸೊ ಇಷ್ಟು ನಾನು ಫ್ರಿಜ್ನ ಮೇಂಟೈನ್ ಮಾಡ್ತೀನಿ. ಆ್ಯಂಡ್ ನೀಟಾಗಿ ಫ್ರಿಜ್ನ ಔಟ್ಡೋರ್ ಇಂಡೋರ್ ಪೂರ್ತಿಯಾಗಿ ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಸೊ ನೆಕ್ಸ್ಟ್ ಬನ್ನಿ ಯಾವ್ಯಾವ ಐಟಮ್ಸ್ ಏನೇನು ಇಟ್ಟಿದ್ದೀನಿ ಅದನ್ನು ಕೂಡ ತೋರಿಸ್ತೀನಿ. ಯೂಶ್ವಲಿ ಫ್ರಿಜರಲ್ಲಿ ಐಸ್ ಟ್ಯೂಬ್ಸ್ ಮಾತ್ರ ಯೂಸ್ ಮಾಡೋದು. ಸೊ ಐಸ್ ಟ್ಯೂಬ್ ಮಾತ್ರ ಇಟ್ಕೊಂಡಿರ್ತೀನಿ. ಡ್ರೈ ಫ್ರೂಟ್ಸ್ನ ನಾನು ಮಿಕ್ಸ್ ಡ್ರೈ ಫ್ರೂಟ್ಸ್ ಆಗಿ ಒಂದು ಬಾಕ್ಸ್ಗೆ ಹಾಕ್ಕೊಂಡು ಇಟ್ಕೊಂಡಿರ್ತೀನಿ. ಜೊತೆಗೆ ಕಾಯಿ ತುರಿ ಅಥವಾ ಕಾಯಿ ಚೂರುಗಳನ್ನ ಕೂಡ ನಾನು ಬಾಕ್ಸ್ಗೆ ಹಾಕಿ ನೀಟಾಗಿ ಇಟ್ಟಿರ್ತೀನಿ. ಎಗ್ ಟ್ರೈನ ನಾನು ಯೂಸ್ ಮಾಡಲ್ಲ, ಬಿಕಾಸ್ ನಾನು ಎಗ್ ದೊಡ್ಡ ಟ್ರೈನೇ ತೊಗೊಂಡ್ಬಿಟ್ಟಿರ್ತೀನಿ, ಅದಕ್ಕಾಗಿ ಯೂಸ್ ಮಾಡಲ್ಲ. ನೆಕ್ಸ್ಟು ಮಸಾಲ ಐಟಮ್ಸ್ ಎಲ್ಲ ಒಂದು ಫ್ಲೋರಲ್ಲಿ ಇಟ್ಟಿರ್ತೀನಿ, ನೀಟಾಗಿ ಸಿಗಬೇಕು ಬೇಗ ಅಂತ ಹೇಳಿ. ಅದು ನೆಕ್ಸ್ಟ್ ಬಂದು ನೈಲ್ ಪಾಲಿಷ್. ನಾನು ಆಲ್ರೆಡಿ ಹೇಳಿದ್ದೀನಿ, ನೈಲ್ ಪಾಲಿಷ್ನ ಫ್ರಿಜ್ಜರಲ್ಲಿ ಇಟ್ಟರೆ ಖಂಡಿತವಾಗ್ಲೂ ಅದು ಹಾಗೇ ಇರುತ್ತೆ ಅಂತ. ಜೊತೆಗೆ ನೆಕ್ಸ್ಟ್ ಬಂದು ಇದು ತುಂಬಾ ಚೆನ್ನಾಗಿದೆ ಅಂತ ಅನಿಸುತ್ತೆ ನಿಮಗೆಲ್ರಿಗೂ ಕೂಡ. ಹೌದು, ತುಂಬಾ ಚೆನ್ನಾಗಿದೆ. ಇದನ್ನು ಕ್ಯಾರಿ ಬ್ಯಾಗಾಗಿ ಕೂಡ ಯೂಸ್ ಮಾಡ್ಕೋಬೋದು, ಅಥವಾ ನೀವು ನಿಮಗೆ ದಿನಸಿ ಐಟಮ್ಸ್ನ ಕೂಡ ನೀವು ಇದಕ್ಕೆ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ನೋಡೋಕ್ಕೆ ಒಳ್ಳೆ ಫೋಟೋಸ್ ಥರ ಇದೆ, ಬಟ್ ತುಂಬಾ ಚೆನ್ನಾಗಿದೆ. ಇದನ್ನು ಕೂಡ ಅಷ್ಟೇ ನಾನು ಆನ್ಲೈನಿಂದ ಪರ್ಚೇಸ್ ಮಾಡಿದೆ. ಇದರಲ್ಲಿ ಗ್ರಾಸರಿ ಐಟಮ್ಸ್ಗಳನ್ನ ಇಟ್ಕೋಬೋದು, ಅಥವಾ ನೀವು ಔಟ್ಸೈಡ್ ಹೋಗ್ತೀನಿ ಅಂದಾದರೆ ಡ್ರೈ ಫ್ರೂಟ್ಸ್ನ ಕ್ಯಾರಿ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ನೀವು ಬೇಕು ಅಂದರೆ ಪರ್ಚೇಸ್ ಮಾಡಿ. ನಾನು ಇದನ್ನು ಮೀಶೋಲ್ಲಿ ಪರ್ಚೇಸ್ ಮಾಡಿದ್ದು. ಇದು ಪ್ಲಾಸ್ಟಿಕ್ ಆಗಿರುತ್ತೆ, ಸೊ ನಿಮಗೆ ನೀಟಾಗಿ ಹೇರ್ ಲಾಕ್ ಆಗುತ್ತೆ. ಲಾಕರ್ ಕೂಡ ಕೊಟ್ಟಿದ್ದಾರೆ ನೀಟಾಗಿ ನಿಮಗೆ. ನೆಕ್ಸ್ಟ್ ಬಂದು ನಾನು ಡ್ರೈ ಫ್ರೂಟ್ಸ್ನೇ ಒಂದು ಫ್ಲೋರ್ ಮಾಡಿದ್ದೀನಿ. ಸೊ ಡ್ರೈ ಫ್ರೂಟ್ಸ್ನ ಆಲ್ಮೋಸ್ಟ್ ಎಲ್ಲ ಡ್ರೈ ಫ್ರೂಟ್ಸ್ನ ಕೂಡ ಒಟ್ಟಿಗೆ ಒಂದೇ ಕಡೆ ಇಟ್ಟಿರ್ತೀನಿ. ಅದರ ನಂತರ ಕೆಳಗಡೆ ವಾಟರ್ ಬಾಟಲ್, ಆಲ್ವೇಸ್ ವಾಟರ್ ಬಾಟಲೇ ಇರುತ್ತಲ್ವ. ಸೊ ವಾಟರ್ ಬಾಟಲ್, ಜ್ಯೂಸ್ ಬಾಟಲ್ಸ್ ಏನಾದರೂ ತಂದರೆ ಮನೆಗೆ ಎಕ್ಸ್ಟ್ರಾ, ಅದನ್ನೆಲ್ಲ ನಾನಿಲ್ಲಿ ಕ್ಯಾರಿ ಮಾಡ್ತೀನಿ. ಸೊ ಈ ಸೈಡು ನಾನು ಇಷ್ಟನ್ನು ಕೂಡ ಕ್ಯಾರಿ ಮಾಡ್ತೀನಿ. ಡೈಲಿ ಯೂಸ್ ಮಾಡೋಕ್ಕೆ ಬಹಳ ಬೇಗನೆ ನನಗೆ ಸಿಗುತ್ತೆ. ನೆಕ್ಸ್ಟ್ ಬಂದು
ತರಕಾರಿ ಆಲ್ಮೋಸ್ಟ್ ಆಲ್ ನಾನು ನೀಟಾಗಿ ಅದನ್ನು ಈ ರೀತಿ ಒಂದು ಹೇರ್ ಬ್ಯಾಗಲ್ಲಿ ಹಾಕಿ ಇಟ್ಟಿರ್ತೀನಿ. ಇದು ಕೂಡ ನಿಮಗೆ ಆನ್ಲೈನ್ ಕೂಡ ಸಿಗುತ್ತೆ, ಆಫ್ಲೈನಲ್ಲೂ ಕೂಡ ಸಿಗುತ್ತೆ. ಸೊ ಈ ರೀತಿಯಾಗಿ ಇಡೋದ್ರಿಂದ ತರಕಾರಿ ಬೇಗ ಹಾಳಾಗಲ್ಲ. ಹಾಗಾಗಿ ಇದನ್ನು ಈ ರೀತಿಯಾಗಿ ಇಟ್ಕೋಬೋದು. ಸ್ವಲ್ಪ ಜನ ಇದ್ರೂ ಚಿಕ್ಕದು ಸಿಗುತ್ತೆ, ನಿಮಗೆ ದೊಡ್ಡದು ಬೇಕು ಅಂದರೆ ದೊಡ್ಡದು ಕೂಡ ಸಿಗುತ್ತೆ. ನೆಕ್ಸ್ಟ್ ಬಂದು ನಾನು ಯೂಸ್ ಮಾಡಿದ ಪ್ರಾಡಕ್ಟ್ಗಳನ್ನು ಈ ರೀತಿ ಇಟ್ಕೊಂಡಿರ್ತೀನಿ. ಅಂದರೆ ಇನ್ನೂ ಓಪನ್ ಮಾಡಿಲ್ಲ, ಹಾಗಾಗಿ ಇದನ್ನು ಇಟ್ಕೊಂಡಿರ್ತೀನಿ. ಯಾಕೆಂದರೆ ಅದನ್ನು ಫ್ರೀಝರಲ್ಲಿ ಇಟ್ಟರೆ ನಿಮಗೆ ಹುಳಗಳೆಲ್ಲ ಬೇಗನೆ ಬರಲ್ಲ, ಕಾಳುಗಳೆಲ್ಲ ಅಂಥೇಳಿ ಫ್ರೀಝರಲ್ಲಿ ಇಡ್ತೀನಿ. ಆಲ್ರೆಡಿ ಯೂಸ್ ಮಾಡಿದ್ದೀನಿ ಅನ್ನೋದಾದರೆ ಈ ರೀತಿಯಾಗಿ ಒಂದು ಕ್ಯಾಪ್ ಸಿಗುತ್ತೆ ನಿಮಗೆ. ಇದನ್ನು ಕೂಡ ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು. ಇದನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ. ಈ ರೀತಿ ಕ್ಯಾಪ್ನ ನೀಟಾಗಿ ನೀವು ಹೋಲ್ಡ್ ಆಫ್ ಮಾಡಿ ಅದನ್ನು ನೀವು ಕ್ಯಾರಿ ಮಾಡ್ಕೋಬೋದು. ಸೊ ಈ ರೀತಿಯಾಗಿ ತುಂಬಾ ವೇಸ್ಟ್, ಅಂದರೆ ತುಂಬ ಸ್ವಲ್ಪ ಇರುತ್ತೆ, ಐಟಮ್ಸ್ನ ಇನ್ನೂ ಯೂಸ್ ಮಾಡಿರಲ್ಲ. ಹಾಗಾಗಿ ಈ ರೀತಿಯಾಗಿ ಕಂಟೈನರ್ ಯೂಸ್ ಮಾಡ್ಕೋಬೋದು ನೀವು. ಅದರ ಜೊತೆಗೆ ಇದನ್ನು ಕೂಡ ಅಷ್ಟೇ ಆನ್ಲೈನಲ್ಲಿ ನಿಮ್ಗೆ ಅವೈಲೇಬಿಲಿಟಿ ಇರುತ್ತೆ. ಎಕ್ಸ್ಟ್ರಾ ಸ್ಪೇಸ್ ಬೇಕು ಅಂದರೆ ಈ ರೀತಿಯಾಗಿ ನೀವು ಮಾಡ್ಕೋಬೋದು. ಇದನ್ನು ನೀವು ಎಲ್ಲಿಗೆ ಬೇಕಾದ್ರೂ ಕೂಡ ಅಡ್ಜಸ್ಟಬಲ್ ಮಾಡ್ಕೋಬೋದಾಗಿದೆ. ಜೊತೆಗೆ ನೆಕ್ಸ್ಟ್ ಬಂದು ಫ್ರೂಟ್ಸ್ಗೂ ಕೂಡ ಒಂದು ಸಪ್ರೇಟಾಗಿ ಬೌಲ್ ಇಟ್ಕೊಂಡಿದ್ದೀನಿ. ಎಗ್ ಟ್ರೈ, ದೊಡ್ಡದು ಎಗ್ ಟ್ರೈ ಇರುತ್ತೆ. ಸೊ ಎಕ್ಸ್ಟ್ರಾ ಬಾಕ್ಸ್ಗಳನ್ನ ಕೂಡ ಫ್ರೀಝರಲ್ಲಿ ಇಟ್ಟಿರ್ತೀನಿ. ತಕ್ಷಣಕ್ಕೆ ಬೇಕು ಅಂದರೆ ಏನಾದರೂ ಹಾಕೋಬೋದು. ಜೊತೆಗೆ ಇದರಲ್ಲಿ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಆ್ಯಂಡ್ ಹಾಲನ್ನ ಕೂಡ ನಾನು ಚಿಕ್ಕ ಬೌಲಲ್ಲಿ ಹಾಕಿಟ್ಕೊಂಡಿರ್ತೀನಿ. ಆ್ಯಂಡ್ ಶುಂಠಿ ಕೂಡ ಇರುತ್ತೆ. ಇದು ನೀವು ಪಾರ್ಸಲ್ ಬಾಕ್ಸ್ಗಳು ಸಿಗುತ್ತಲ್ಲ, ಅದನ್ನು ಕೂಡ ನೀವು ಯೂಸ್ ಮಾಡಿಕೊಂಡು ನಿಮ್ಮ ಫ್ರಿಜ್ಜನ್ನು ಇನ್ನೂ ಅಷ್ಟು ಚೆನ್ನಾಗಿ ಇಟ್ಕೋಬೋದು. ಆ್ಯಂಡ್ ಮೇಲ್ಗಡೆ ಟ್ರೈಯಲ್ಲಿ ನಾನು ಏನೂ ಇಟ್ಟಿಲ್ಲ. ಆಲ್ಮೋಸ್ಟ್ ಬೆಣ್ಣೆ ಏನಾದರೂ ತಂದರೆ ಆ ಟ್ರೈಯಲ್ಲಿ ನಾನು ಇಟ್ಕೋತೀನಿ. ಫ್ರೀಝರಲ್ಲಿ ಆದಷ್ಟು ಇಡಬೇಕಾದ್ರೆ ಅದಕ್ಕೆಲ್ಲ ಸಪ್ರೇಟಾಗಿ ಒಂದು ಕ್ಯಾರಿ ಬ್ಯಾಗ್ ಅಥವಾ ಏನಾದರೂ ಒಂದು ಬ್ಯಾಗ್ನ ಮಾಡಿ ಇಡೋದ್ರಿಂದ ನಿಮ್ಮ ಫ್ರಿಜ್ ಯಾವಾಗಲೂ ಕೂಡ ನೀಟಾಗಿರುತ್ತೆ ಆ್ಯಂಡ್ ಸ್ವೀಟಾಗಿರುತ್ತೆ. ಸೊ ನೀವು ಕೂಡ ಮನೇಲಿ ಟಿಪ್ನ ಫಾಲೋ ಮಾಡಿ ಖಂಡಿತ ನನಗೆ ಕಮೆಂಟ್ ಮಾಡಿ ತಿಳಿಸಿ.